ರೈತರ ಮತ್ತೊಂದು ಕಾರ್ಯಕ್ರಮ ಸಾಲ ಮನ್ನಾದಿಂದ ನಿಮ್ಮ ಬದುಕು ಶಾಶ್ವತವಾಗಿ ದೊರಕದಿಲ್ಲ ನನ್ನ ರೈತರು ಸಾಲಗಾರರಾಗದೇ ಇರತಕ್ಕಂತ ರೀತಿಯಲ್ಲಿ ನೀವು 5 ವರ್ಷದ ಆಡಳಿತ ನನ್ನ ಕೈಲಿ ಕೊಟ್ಟರೆ ಈ ನಾಡಿನ ಯಾವುದೇ ಸಮಾಜದ ರೈತ ಬಂಧುಗಳು 5 ವರ್ಷದ ನನ್ನ ಆಡಳಿತದಲ್ಲಿ ಸಾಲಗಾರರಾಗದೇ ಇರತಕ್ಕಂತ ರೀತಿಯಲ್ಲಿ ಕೆಲವು ಕಾರ್ಯಕ್ರಮಗಳನ್ನು ನಾನು ಏನು ಕೊಡಬೇಕು ಅಂತ ಇದ್ದೇನೆ ಇನ್ನೊಂದು 1.5 ತಿಂಗಳಲ್ಲಿ ಮನೆ ಮನೆಗೆ ಹ್ಯಾಂಡ್ ಬಿಲ್ ಕೊಡ್ತೀನಿ ಯಾವ ರೀತಿ ಯೋಜನೆಗಳನ್ನು ಕೊಡ್ತೀನಿ ಅಂತ ಹೇಳಿ ನಮ್ಮ ನಾಡಿನ ಪ್ರತಿ ಕುಟುಂಬದ ಹೆಣ್ಣು ಮಕ್ಕಳು ಸ್ವಾಭಿಮಾನದಿಂದ ನೀವು ಬದುಕಬೇಕು ಹಳ್ಳಿಯಲ್ಲಿ ಇರತಕ್ಕಂತ ಸ್ವಲ್ಪ ಶಿಕ್ಷಣ ಹೊಂದಿರತಕ್ಕಂತ ಹೆಣ್ಣು ಮಕ್ಕಳು 10-15 ಹೆಣ್ಣು ಮಕ್ಕಳಿಗೆ ನೀವು ಆಸರೆ ಆಗತಕ್ಕಂತ ರೀತಿಯ ಕೆಲವು ಯೋಜನೆಗಳನ್ನು ಸಿದ್ಧ ಮಾಡಿದ್ದೇನೆ ಅದೆಲ್ಲವನ್ನ ನಿಮ್ಮ ಮುಂದೆ ಇಡ್ತೇನೆ ಈ ನಾಡಿನ 6.5 ಕೋಟಿ ಜನತೆ ಮುಂದೆ ವಸತಿಯ ವಿಷಯದಲ್ಲಿ ತೋರಿಸಿದ್ರು ಕೊಡಗಿನಲ್ಲಿ ಮನೆಗಳು ಬಿತ್ತು ತಿಂಗಳಿಗೆ 10,000 ರೂಪಾಯಿ ಬಾಡಿಗೆ ಕೊಟ್ಟೆ ವಾಸ ಮಾಡಲಿಕ್ಕೆ ಒಂದೇ ವರ್ಷದಲ್ಲಿ 10 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಮನೆ ಕಟ್ಟಿಕೊಟ್ಟೆ ಅವರಿಗೆ ಇವತ್ತು ಬಿಜೆಪಿ ಆಡಳಿತದಲ್ಲಿ 5 ಲಕ್ಷ ಘೋಷಣೆ ಮಾಡಿದ್ರು ಒಂದೊಂದು ಮನೆ ಕೊಡ್ತೀವಿ ಬಿದ್ದಂಥ ಮನೆಗೆ 3 ವರ್ಷ ಆಯಿತು ಇನ್ನೂ ದುಡ್ಡು ಕೊಡಲಿಲ್ಲ ಅದೆಲ್ಲದಕ್ಕಿಂತಲೂ ಇನ್ನೂ ಅತ್ಯಂತ ಈ ಸರ್ಕಾರದ ಒಂದು ಕೆಟ್ಟ ಆರ್ಥಿಕ ನೀತಿ ಯಾವನನ್ನ ಈ ನಾಡಿನ ಬಡ ಕುಟುಂಬದ ಕೋವಿಡ್ನ ಅನಾಹುತದಲ್ಲಿ 40,000 ಕುಟುಂಬ ಸರ್ಕಾರ ಹೇಳ ಮಾಹಿತಿ ಸರ್ಕಾರ ಕೊಟ್ಟಿರೋ ಮಾಹಿತಿ 40,000 ಕುಟುಂಬದಲ್ಲಿ ನಿಧನರಾದಂಥದ್ದಕ್ಕೆ 1 ಲಕ್ಷ ರೂಪಾಯಿಗಳನ್ನು ಕೊಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿ ಜಾಹೀರಾತು ಹಾಕಿಸ್ಕೊಂಡ್ರು ಇವತ್ತು ನಮ್ಮನ್ನೇ ದಿನ ಹಣ ಬಂದಿಲ್ಲ ಅಂತೇಳಿ ಯಾರೋ ಬಂದು ನನ್ನ ಹತ್ರ ಕೇಳಿದ್ರೆ ಅಧಿಕಾರಿಗಳಿಗೆ ಕೇಳಿದ್ರೆ ಹೇಳ್ತಾರೆ ಸರ್ ಆ ಕಾರ್ಯಕ್ರಮ ಯಾವಾಗಲೂ ನಿಲ್ಸಾಯಿತು ದುಡ್ಡೇ ಕೊಡಲಿಲ್ಲ ಅಂತಾರೆ ಇದು ಇವರ ಯೋಗ್ಯತೆಗೆ ಈ ಸರ್ಕಾರ ಬಿಜೆಪಿ ಸರ್ಕಾರದ ಕಾರ್ಯಕ್ರಮ ಇದು ಇದಕ್ಕೆ ಇವ್ರಿಗೆ ಮತ ಬೇಕು ಇವರಿಗೆ ಬಿಜೆಪಿಯವರಿಗೆ ಒರಟದ ಓಕ್ಳಿ ಆಟ ಆಡ್ತಾ ಇದ್ದಾರೆ ನಿಮ್ಮನ್ನು ಕೇಳಲಿಕ್ಕೆ ಬಯಸ್ತೀನಿ ನಮ್ಮ ಕರ್ನಾಟಕ ಸರ್ವ ಜನಾಂಗದ ಶಾಂತಿಯ ತೋಟವಾಗಿ ಈ ನಾಡು ಉಳಿಬೇಕು ಕರಾವಳಿಯಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಆ ಬಡ ಮಕ್ಕಳ ಹತ್ಯೆ ಇದನ್ನು ಬಿಜೆಪಿಗೆ ಅಧಿಕಾರ ಕೊಟ್ಟು ಇದನ್ನು ಮುಂದುವರಿಬೇಕು ಕಾಂಗ್ರೆಸ್ನರೇನು ಕಡಿಮೆ ಇಲ್ಲ ಕಾಂಗ್ರೆಸ್ನವ್ರಿಗೂ ಅದೇ ಬೇಕು ಅದು ಮಾಡಿದಾಗ ನಮ್ಮ ಮುಸಲ್ಮಾನ್ ಬಂಧುಗಳು ಅಯ್ಯೋ ನಮಗೆ ರಕ್ಷಣೆ ಕಾಂಗ್ರೆಸ್ನವ್ರು ಕೊಡ್ತಾರೆ ಅಂತಾರೆ ಕಾಂಗ್ರೆಸ್ನವರು ಅವರು ಅವರಿಂದ ಓಟ್ ಹಾಕಿಸ್ಕೊತಾರೆ ಅಷ್ಟೇ ಮೊನ್ನೆ ದಿನ ಅದೇಂಥದ್ದು ಹಲಾಲ್ ಕಟ್ಟು ಇದ್ರ ಕಟ್ಟು ನಡೀತಲ್ಲ ಜಡ್ಕಾ ಕಟ್ಟು ಕಾಂಗ್ರೆಸ್ನವ್ರದ್ದು ಉಸಿರೇ ಇಲ್ಲ ನ್ಯಾಯಕ್ಕೋಸ್ಕರವಾಗಿ ಧ್ವನಿ ತೆಗೆದವನು ನೀವು ಬೆಳೆಸಿರ ನಿಮ್ಮ ಮನೆ ಮಗ ಇವನು ಧ್ವನಿ ತೆಗೆದವನು ಬಹಳ ಜನ ಹೇಳಿದ್ರು ಅಯ್ಯೋ ಬೇಡಣ್ಣ ಇದೆಲ್ಲ ಬೇಡ ಇವೆಲ್ಲ ಸೂಕ್ಷ್ಮವಾದ ವಿಚಾರ ಎಲ್ಲಿ ಪಕ್ಷಕ್ಕೆ ತೊಂದರೆ ಆಗ್ಬಿಡುತ್ತೆ ಅಂದರು ನಾನು ಒಂದೇ ಮಾತು ಹೇಳಿದೆ ಇವತ್ತು ಸತ್ಯ ಏನಿದೆ ಇವತ್ತು ಈ ನಾಡಿನ 6.5 ಕೋಟಿ ಜನತೆ ಯಾವ ಕುವೆಂಪು ಅವರು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿದ್ದಾರೆ ಈ ಶಾಂತಿಯ ತೋಟ ಶಾಶ್ವತವಾಗಿರಬೇಕಾದರೆ ಎಲ್ಲ ಸಮಾಜಗಳು ನಾವು ಸಹೋದರ ಮನೋಭಾವದಲ್ಲಿ ಭಾವೈಕ್ಯತೆಯಿಂದ ಬದುಕಬೇಕು ಅದಕ್ಕೋಸ್ಕರ ನಾನು ಧ್ವನಿ ಎತ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದೇನೆ ನಾನು ಕೇವಲ ಮತಕ್ಕೋಸ್ಕರವಾಗಿ ನನ್ನ ಹೋರಾಟ ಅಲ್ಲ ಕಳೆದ ಚುನಾವಣೆ